ಶಾರದಾ ಶಾರದಾಂಭೋಜವದನಾವದನಾಂಬುಜೇ ಸರ್ವದಾ ಸರ್ವದಾ ಅಸ್ಮಾಕಂ ಸನ್ನಿಧಿಂ ಸನ್ನಿಧಿಂ ಕ್ರಿಯಾತ್ ಶ್ರುತಿಸ್ಮೃತಿಪುರಾಣಾನಾಂ ಆಲಯಂ ಕರುಣಾಲಯಂ ನಮಾಮಿ ಭಗವತ್ಪಾದಶಂಕರಂ ಲೋಕಶಂಕರಂ ಶಂಕರಂ ಶಂಕರಾಚಾರ್ಯಂ ಕೇಶವಂ ಬಾದರಾಯಣಂ ಸೂತ್ರಭಾಷ್ಯಕೃತೌ ವಂದೇ ಭಗವಂತೌ ಪುನಃ ಪುನಃ ಈಶ್ವರೋ ಗುರುರಾತ್ಮೇತಿ ಮೂರ್ತಿಭೇದವಿಭಾಗಿನೇ ವ್ಯೋಮವದ್ಯಾಪ್ತದೇಹಾಯ ದಕ್ಷಿಣಾಮೂರ್ತಯೇ ನಮಃ. ಪಾರ್ಥಾಯ ಪ್ರತಿಬೋಧಿತಾಂ ಭಗವತಾ ನಾರಾಯಣೇನ ಸ್ವಯಂ ವ್ಯಾಸೇನ ಗ್ರಥಿತಾಂ ಪುರಾಣ ಮುನಿನಾ ಮಧ್ಯೇ ಮಹಾಭಾರತಂ ಅದ್ವೈತಾಮೃತವರ್ಷಿಣೀಂ ಭಗವತೀಂ ಅಷ್ಟಾದಶಾಧ್ಯಾಯಿನೀಂ ಅಂಬತ್ವಾಮನುಸಂದಧಾಮಿ ಭಗವದ್ಗೀತೇ ಭವದ್ವೇಷಿಣೀಂ. ನಮೋಸ್ತುತೇ ವ್ಯಾಸ ವಿಶಾಲ ಬುದ್ಧೇ ಫುಲ್ಲಾರವಿಂದಾಯತ ಪತ್ರನೇತ್ರ ಯೇನ ತ್ವಯಾ ಭಾರತ ತೈಲ ಪೂರ್ಣಃ ಪ್ರಜ್ವಾಲಿತೋ ಜ್ಞಾನಮಯ ಪ್ರದೀಪಃ ಪ್ರಪನ್ನ ಪಾರಿಜಾತಾಯ ತೋತ್ರ ವೇತ್ರೈಕಪಾಣಯೇ ಜ್ಞಾನಮುದ್ರಾಯ ಕೃಷ್ಣಾಯ ಗೀತಾಮೃತದುಹೇ ನಮಃ. ಸರ್ವೋಪನಿಷದೋ ಗಾವೋ ದೋಗ್ಧ ಗೋಪಾಲನಂದನಃ ಪಾರ್ಥೋ ವತ್ಸಸ್ಸುಧೀರ್ಭೋಕ್ತಾ ದುಗ್ಧಂ ಗೀತಾಮೃತಂ ಮಹತ್. ವಸುದೇವಸುತಂ ದೇವಂ ಕಂಸಚಾಣೂರಮರ್ದನಂ ದೇವಕೀ ಪರಮಾನಂದಂ ಕೃಷ್ಣಂ ವಂದೇ ಜಗದ್ಗುರುಂ. ಒಂದು ಸರಿ ಎಲ್ಲ ಹೇಳಿ ಇಲ್ಲಿವರೆಗೂ ಆಗಿರೋ ಶ್ಲೋಕಗಳು ಹೇಳಿ. ಅಶೋಚ್ಯಾನನ್ವಶೋಚಸ್ತ್ವಂ ಪ್ರಜ್ಞಾವಾದಾಂಶ್ಚ ಭಾಷಸೆ ಗತಾಸೋ ನಗತಾಸೋಂಶ್ಚ ನಾನು ಶೋಚಂತಿ ಪಂಡಿತಾಃ. ನತ್ವೇವಾಹಂ ಜಾತು ನಾಸಂ ನತ್ವಂ ನೇಮೇ ಜನಾಧಿಪಾಃ ನಚೈವ ನ ಭವಿಷ್ಯಾಮಃ ಸರ್ವೇ ವಯಮತಃ ಪರಂ. ದೇಹಿನೋಸ್ಮಿನ್ ಯಥಾ ದೇಹೇ ಕೌಮಾರಂ ಯೌವನಂಜರಾ ತಥಾ ದೇಹಾಂತರ ಪ್ರಾಪ್ತಿರ್ ಧೀರಸ್ತತ್ರ ನ ಮುಹ್ಯತಿ. ಮಾತ್ರಸ್ಪರ್ಶಾಸ್ತು ಕೌಂತೆಯ ಶೀತೋಷ್ಣಸುಖ ದುಃಖದಾಃ ಆಗಮಾಪಾಯಿನೋ ನಿತ್ಯಾಸ್ತಾಂ ತಿತಿಕ್ಷಸ್ವ ಭಾರತ. ಯಂ ಹಿ ನ ವ್ಯಥಯಂತ್ಯೇತೇ ಪುರುಷಂ ಪುರುಷರ್ಷಭ ಸಮದುಃಖ ಸುಖಂ ಧೀರಂ ಸೋಮೃತತ್ವಾಯ ಕಲ್ಪತೆ. ನಾಸತೋ ವಿದ್ಯತೆ ಭಾವೋ ನಾಭಾವೋ ವಿದ್ಯತೆ ಸತಃ ಉಭಯೋರಪಿ ದೃಷ್ಟೋಂತಸ್ತ್ವನಯೋಸ್ತತ್ವದರ್ಶಿಭಿಃ ಅವಿನಾಶಿತು ತದ್ವಿದ್ಧಿ ಯೇನ ಸರ್ವಮಿದಂ ತತಂ. ಉಭೌತೌ ನ ವಿಜಾನೀತೋ ನಾಯಂ ಹಂತಿ ನ ಹನ್ಯತೇ ನಾಯಂ ಭೂತ್ವಾ ಭವಿತಾ ವಾನ ಭೂಯಃ ಅಜೋ ನಿತ್ಯಃ ಶಾಶ್ವತೋಯಂ ಪುರಾಣೋ ನ ಹನ್ಯತೇ ಹನ್ಯಮಾನೇ ಶರೀರೇ. ವೇದಾ ವಿನಾಶಿನಂ ನಿತ್ಯಂ ಯ ಏನಮಜಮವ್ಯಯಂ
ಕಥಂ ಸ ಪುರುಷ ಪಾರ್ಥ ಕಂ ಘಾತಯತಿ ಹಂತಿಕಂ. ನವಿಕಂಪಿತುಮರ್ಹಸಿ. ಎದುರುಚ್ಛಯ ಅಂದ್ರೇನು? ಅಪ್ರಾರ್ಥಿತತಯ. ಏನು? ಸ್ವಧರ್ಮ ವಿಚಾವೇಕ್ಷ ನವಿಗಂಪಿತಮರ್ಹಸಿ ಧರ್ಮ್ಯಾಧ್ಯುದ್ಧಾಶ್ರೇಯೋನ್ಯತ್ ಕ್ಷತ್ರಿಯಸ್ಯ ನ ವಿದ್ಯತೆ. ಏನು ಹಾಗಂದ್ರೆ? ಸ್ವಧರ್ಮಮಪಿ ಚಾವೇಕ್ಷ್ಯ ನವಿಕಂಪಿತುಮರ್ಹಸಿ ಧರ್ಮ್ಯಾಧ್ಯುದ್ಧಾಶ್ರೇಯೋನ್ಯತ್ ಕ್ಷತ್ರಿಯಸ್ಯ ನ ವಿದ್ಯತೆ. ಅಂದರೆ ಏನು? ಸ್ವಧರ್ಮಮಪಿ ಚ ಅವೇಕ್ಷ್ಯ ನ ವಿಕಂಪಿತುಂ ಅರ್ಹಸಿ ಧರ್ಮ್ಯಾತ್ ಹಿ ಯುದ್ಧಾತ್ ಶ್ರೇಯಃ ಅನ್ಯತ್ ಕ್ಷತ್ರಿಯಸ್ಯ ನ ವಿದ್ಯತೆ. ಸಿಂಪಲ್ ಆಗಿದೆ, ಅದನ್ನೇ ಇಟ್ಕೊಂಡು ಹೇಳಿ ಪದಗಳನ್ನು. ಹ್ಞೂ, ದುಃಖ
ದುಃಖಪಡುವಂಥದ್ದಾಗಲಿ ಕಂಪನ ಆಗುವಂಥದ್ದಾಗಲಿ ಏನು ಅದರಲ್ಲಿ ಯುದ್ಧವನ್ನು ಮಾಡೋದ್ರಿಂದ ಮಾಡದೇ ಇರೋದ್ರಿಂದ ಅನ್ಯ ಕ್ಷತ್ರಿಯರಿಗೆ ಶೋಭಿಸೋದಿಲ್ಲ ಮಾಡೋದ್ರಿಂದ ಮಾಡದೇ ಇರೋದ್ರಿಂದ ಕ್ಷತ್ರಿಯರಿಗೆ ಶ್ರೇಯಸ್ಕರ ಅಲ್ಲ ಅಥವಾ ಅಂದರೆ ಅದನ್ನು ಹೀಗೆ ಹೇಳ ಅಲ್ಲಿರೋದು ಇನ್ನೊಂದು ಅಂದರೆ ನೆಗೆಟಿವ್ ರಿಪ್ಲೈ ಬರಬಾರ್ದು ಅಂದರೆ ಧರ್ಮ್ಯಾತ್ ಹಿ ಯುದ್ಧಾತ್ ಶ್ರೇಯ ಅನ್ನೋದು ಫಸ್ಟ್ ಹೇಳಬೇಕು ಧರ್ಮ್ಯವಾಗಿರುವಂತಹ ಯುದ್ಧದಿಂದಲೇ ಶ್ರೇಯಸ್ಸು ಅನ್ಯದಿಂದ ಅಲ್ಲ ಅಂತ ಹೇಳಬೇಕು ಹಾಗೆ ಹೇಳಬೇಕು ಯದರ್ಚಯಾಚೋಪನ್ನ ಸ್ವರ್ಗದ್ವಾರಮಪಾವೃತ ಸುಖಿನ ಕ್ಷತ್ರಿಯ ಪಾರ್ಥ ಲಭಂತೆ ಈದೃಶಂ ಯುದ್ಧಂ ಅಥವಾ ಯುದ್ಧಮೀದೃಶಂ ಅಂದರೆ ಯದರ್ಚಯಾಚೋಪನ್ನ ಸ್ವರ್ಗದ್ವಾರಮಪಾವೃತ ಸುಖಿನಃ ಕ್ಷತ್ರಿಯಃ ಪಾರ್ಥ ಲಭಂತೆ ಯುದ್ಧಮೀದೃಶಂ ಸುಖ ಅಂದ್ರೆ ಏನು ಇದೆ ಸುಖ ಅಂದರೆ ಸ್ವರ್ಗ ಸ್ವರ್ಗ ಇನ್ನು ಇದಕ್ಕಿಂತ ಸುಲಭವಾಗಿ ಸಿಗುತ್ತೆ ಅಂತ ಯಾಕೆ ಅಂದರೆ ಹೀಗೆ ಬೇರೆ ಯಾರಿಗೂ ಸಿಗಲ್ಲ ಬೇರೆ ಯಾವನಿಗೂ ಹೀಗೆ ಸಿಗುತ್ತೆಯಾ ಸಿಗೋಲ್ಲ ಗೊತ್ತಾಗ್ಲಿಲ್ವಾ ಅಲ್ವೇ ಅದಕ್ಕೋಸ್ಕರನೇ ಅದನ್ನೇ ಅದು ಇದು ಡೌಟ್ ಬರಬಾರ್ದು ಅಂತಲೇ ಸಂಶಯ ಬರಬಾರ್ದು ಅಂತಲೇ ಸ್ವಧರ್ಮಮಪಿ ಚಾವೇಕ್ಷ್ಯ ನ ವಿಕಂಪಿತುಮರ್ಹಸಿ ಧರ್ಮ್ಯಾತ್ ಹಿ ಯುದ್ಧಾತ್ ಶ್ರೇಯ ಅನ್ಯತ್ ಕ್ಷತ್ರಿಯಸ್ಯನ ವಿದ್ಯತೆ ಅಂತ ಅಲ್ಲಿ ಹೇಳಿದ್ದಾನೆ ಇದನ್ನು ಬಿಟ್ಟು ಬೇರೆ ನಾನು ಜ್ಯೋತಿಷ್ಠಮ ಮಾಡ್ತೀನಿ ನನಗಿದು ಯುದ್ಧ ಎಲ್ಲ ಬೇಡಪ್ಪ ಸಾಕು ನಾನು ಜ್ಯೋತಿಷ್ಠಮ ಮಾಡ್ತೀನಿ ಅದನ್ನು ಸ್ವರ್ಗ ಸಿಗುತ್ತೆ ಅಂತ ಹೇಳಿದ್ದಾರೆ ಅಂದರೆ ಅಲ್ಲಿ ವಧೆ ಬೀಳುತ್ತಷ್ಟೆ ತಪ್ಪಾಗುತ್ತೆ ದೋಷ ಆಗುತ್ತೆ ಪಾಪ ಆಗುತ್ತೆ ಅದು ಮಾಡೋ ಹಂಗಿಲ್ಲ ಇದಾದರೆ ನೀನು ಏನು ಎದುರುಚ್ಛಯಾಚೋಪನ್ನ ಸ್ವರ್ಗದ್ವಾರಂ ಅಪಾವೃತಂ ಸುಮ್ಮನೆ ತೆಗೆದು ಕಾಯ್ತಾ ಇದೆ ನೀನು ಯುದ್ಧ ಮಾಡು ಗೆದ್ದರೆ ರಾಜ್ಯ ಇಲ್ವಾ ಸ್ವರ್ಗ ನೀನು ಎರಡೂ ಕಡೆ ಭೋಗ ಧರ್ಮಕ್ಕೆ ಕಟ್ಟುಬಿದ್ದು ಮಾಡಿದ್ರೆ ಸುಖ ಎರಡೂ ಕಡೆ ಇದೆ ಎರಡೂ ಬಂಧಕವಾಗಲ್ಲ ಅಂದಾಜು ಬರಲಿಲ್ವಾ ಅದು ತುಂಬ ಮುಖ್ಯ ಅದಕ್ಕೋಸ್ಕರ ಶಂಕರ್ರೇ ಎಷ್ಟು ಚೆನ್ನಾಗಿ ಬರೀತಾರೆ ಏತತ್ ಈದೃಶಂ ಯುದ್ಧಂ ಲಭಂತೆ ಕ್ಷತ್ರಿಯಾಹ ಹೇ ಪಾರ್ಥ ಕಿಂ ನ ಸುಖಿನಸ್ತೆ ಅಂತಾರೆ ಇನ್ನು ಇದಕ್ಕಿಂತ ಸುಮ್ಮನೆ ಎಲ್ಲ ರೆಡಿಯಾಗಿ ಕೊಟ್ಟಿದೆ ಇನ್ನು ಅದಕ್ಕಿಂತ ಸುಖಿ ಅಲ್ವೇ ಅಂತ ಅವರು ಸುಖಿಗಳಲ್ವಾ ಇದಕ್ಕಿಂತ ಸುಖಿಗಳಿರ್ತಾರಾ ಅಂತ ಕಿಮ್ಮನ ಸುಖಿನಸ್ತೆ ಅಂತಾರೆ ಏನು ಭಾಷ್ಯನಪ್ಪ ಪ ಅಥ ಚೇತ್ ಧರ್ಮನ್ ಹಾಗನ ನೀನು ಮಾಡದೇ ಇದ್ದರೆ ಇಷ್ಟೆಲ್ಲ ಸಿದ್ಧ ಮಾಡಿಕೊಟ್ಟ ಮೇಲೆ ಕೂಡ ನೀನೇನಾದರೂ ಯುದ್ಧ ಮಾಡದೇಗನ ಇದ್ದರೆ ಆಗ ಅಥ ಚೇತ್ವಂ ಇಮಂ ಧರ್ಮ್ಯಂ ಸಂಗ್ರಾಮಂ ನ ಕರಿಷ್ಯಸಿ ತತಃ ಸ್ವಧರ್ಮಂ ಕೀರ್ತಿಂಚ ಹಿತ್ವಾ ಪಾಪಮವಾಪ್ಸ್ಯಸಿ ಏನು ಹಾಕಂದ್ರೆ ಕೀರ್ತಿನ ಕಳ್ಕೊತೀಯ ಪಾಪವನ್ನು ಓದ್ಕೋತೀಯ
ಆ ಶ್ಲೋಕನ ಹಿಡ್ದೇ ಹೇಳಬೇಕು. ಅಥ ಚೇ ತ್ವಂ ಇಮಂ ಧರ್ಮ್ಯಂ ಸಂಗ್ರಾಮಂ ನ ಕರಿಷ್ಯಸಿ. ಅಥ ಚೇತ್ ನೀನ್ಗನ ತ್ವಂ ನೀನು ಇಮಂ ಧರ್ಮ್ಯಂ ಸಂಗ್ರಾಮಂ ಈ ಧರ್ಮ್ಯವಾಗಿರುವಂತಹ ಸಂಗ್ರಾಮವನ್ನು ನ ಕರಿಷ್ಯಸಿ ಮಾಡದೆ ಹೋದರೆ ತತಃ ಸ್ವಧರ್ಮಂ ಕೀರ್ತಿಂಚ ಹಿತ್ವಾ ನೀನು ಆಗ ಅದರಿಂದ ಏನಾಗುತ್ತೆ ಅಂದರೆ ಸ್ವಧರ್ಮವನ್ನು ಹಾಳು ಮಾಡ್ಕೊಂಡಂಗಾಗತ್ತೆ, ಕೀರ್ತಿಯನ್ನು ಹಾಳು ಮಾಡ್ಕೊಂಡಂಗಾಗತ್ತೆ. ಆದ್ದರಿಂದ ಇಂಟರ್ನ್ ಫಲ ಏನಪ್ಪ ಅಂದರೆ ಪಾಪಮವಾಪ್ಸ್ಯಸಿ. ಸ್ವಧರ್ಮ ಬಿಟ್ಟೆ ಅಂದರೆ ಧರ್ಮ ಭ್ರಷ್ಟನಾದೆ ಅಂತಲೇ ಅರ್ಥ, ಅಲ್ಲಿ ಪಾಪ ಸುತ್ತಕೊಂತು ಅಂತಲೇ ಅರ್ಥ. ಆಗಲ್ಲ, ಧರ್ಮ ಅನ್ನೋದನ್ನು ಹಿಡಿದು ಯಾವುದು ಮಾಡ್ತಾರೆ ಅನ್ನೋದೇ ಮುಖ್ಯ. ಅದಕ್ಕೋಸ್ಕರನೇ ಹೀಗೆ ಅಪ್ಲೈ ಆಗಲ್ಲ. ಕ್ಷತ್ರಿಯನಾಗಿರಬಹುದು, ಅವನು ಬೇರೆ ಕಾರಣದಿಂದ ಹೋಗ್ತಾನೆ, ಅದು ಬೇರೆ ವಿಷಯ. ಇಲ್ಲಿ ಧರ್ಮ ಸಂಗ್ರಾಮದಿಂದ ಹೋಗ್ತಾನೆ ಅನ್ನೋದು ಇವರು ಬರೋಲ್ಲ. ಅದಕ್ಕೋಸ್ಕರನೇ ಮುಂದಕ್ಕೆ ಬರುತ್ತೆ, ವಿಶ್ವರೂಪ ದರ್ಶನ ಎಲ್ಲ ಮಾಡಬೇಕಾದ್ರೆ ತೋರಿಸ್ಬೇಕಾದ್ರೆ ಭೀಷ್ಮಾದಿಗಳು ಕೂಡ ಆ ವಿಶ್ವರೂಪದಲ್ಲಿ ಬರುವಂತಹ ಎರಡು ಭಾಗಗಳು ಬರುತ್ತೆ, ಒಂದೆಲ್ಲ ಸೌಮ್ಯ ರೂಪಗಳು, ಇನ್ನೊಂದೆಲ್ಲ ತುಂಬ ಅತಿಕ್ರೂರವಾಗಿರುವಂತಹ ರೂಪಗಳು. ಅಂತಹ ಅತಿಕ್ರೂರವಾಗಿರುವಂತಹ ಮುಖಗಳಲ್ಲಿ ಹೇಗಿರುತ್ತೆ ಅಂದರೆ ಆ ಕೋರೆ ಹಲ್ಲುಗಳು, ಅದು ಕೆಂಪು ಕಣ್ಣುಗಳು, ಹೀಗೆಲ್ಲ ಇರುತ್ತೆ. ಈ ಭೀಷ್ಮಾದಿಗಳು ಹೋಗಿ ಅಲ್ಲಿ ಸಿಕ್ಕಾಕೊಂಡ್ಬಿಡ್ತಾರೆ, ಬರುತ್ತೆ ಅಯ್ಯಪ್ಪ ತುಂಬ ಒಂಥರ ಹೇಳುತ್ತೆ. ಇವರು ತಲೆಗಳು ಹೋಗಿ ಆ ಕೋರೆ ಹಲ್ಲುಗಳ ಮಧ್ಯೆ ಸಿಕ್ಕಾಕೊಂಡು ಒದ್ದಾಡ್ತಾ ಇದ್ದಾರೆ ಅಂತ ಬರುತ್ತೆ. ಹಾಗೆ ಬರುತ್ತೆ. ಅಲ್ಲಪ್ಪ ಮುಂಚೆ ಇಲ್ಲಿ ಸಿಕ್ಕಾಕೊಂಡ್ರು ಅಂತ ಸ್ವರ್ಗದ ಆಮೇಲೆ. ಈ ಸಂಗ್ರಾಮದ ವಿಷಯ ಏನೋ ಅದು, ಅದರ ಫಲ ಏನು, ನೀನು ಯಾವ ಕಡೆ ನಿಂತಿದ್ದೆ ಅನ್ನೋದಷ್ಟೇ. ಗೊತ್ತಿಲ್ದಿರೋನೂ ಇಲ್ಲ, ಏನಿಲ್ಲ, ಏನೇ ಮಾಡಿದ್ರು ಅಷ್ಟೇ. ಬೆಂಕಿ ಬೆಂಕಿನೇ, ಮಗು ಆದರೂ ಅಷ್ಟೇ, ನಾನಾದರೂ ಅಷ್ಟೇ, ಅದ್ರ ಕೆಲಸ ಅದು ಮಾಡುತ್ತಷ್ಟೆ. ಅಯ್ಯೋ ಗೊತ್ತಿಲ್ಲ ಅಂತ ತಣ್ಣಗಿರ್ತ ಬೆಂಕಿ, ಅದ್ರ ಕೆಲಸ ಅದು ಮಾಡ್ತಾ ಹೋಗುತ್ತೆ. ನೀವೊಂದ್ಸರಿ ಧರ್ಮ ಅಂದರೆ ಏನು ಅನ್ನೋದನ್ನು ಒಂದ್ಸರಿ ನಾವೇನು ವ್ಯಾಖ್ಯೆ ಮಾಡಿದ್ದೀವಿ, ಫೌಂಡೇಶನ್ಸ್ ಆಫ್ ಧರ್ಮ ಸ್ಟಾರ್ಟ್ ಮಾಡಿದಾಗ ಧರ್ಮ ಅನ್ನೋದನ್ನು ಸೈಂಟಿಫಿಕ್ಕಾಗಿ ಏನು ವ್ಯಾಖ್ಯೆ ತಂದ್ವಿ ಅದನ್ನೊಂದ್ಸರಿ ಎಲ್ಲ ಜ್ಞಾಪಿಸ್ಕೊಳ್ಳಿ, ನಿಮ್ಗೆ ಅಂದಾಜು ಬರುತ್ತೆ. ಭಾನುವಾರ ಭಾನುವಾರ ಅಂತಿದ್ದಲ್ಲ, ಅದರಲ್ಲಿ ಫೌಂಡೇಶನ್ ಧರ್ಮನ ಬೇರೆ ಒಂದು ಆ್ಯಂಗಲಿಂದ ಹೇಳ್ಕೊಂಡು ಬರ್ತಾ ಇರೋದಾಗಿದೆ. ಮೋರ್ ಆಫ್ ಅ ಪ್ರಾಕ್ಟಿಕಲ್ ಆ್ಯಂಡ್ ಸೈಂಟಿಫಿಕ್ ಥಾಟ್ ಪ್ರಾಸೆಸ್ ಬರ್ತಾ ಇದೆ ಅಲ್ಲಿ. ಇದೇ ಭಾಷೆ ಧರ್ಮವನ್ನೇ, ಶಾಸ್ತ್ರೀಯ ಭಾಷೆ, ಆದರೆ ಅರ್ಥ ಮಾಡ್ಕೊಳ್ಳೋದು ನಿಜವಾಗಲೂ ಅಲ್ಲಿ ಏನಾಗ್ತಾ ಇದೆ ಅಂತ. ಕಾಯಿಲೆ ಅನ್ನೋದು ಕೂಡ ಧರ್ಮ, ಅವನು ಸಾಯ್ತಾ ಇದ್ದಾನೆ ಅಂದರೂ ಅದು ಧರ್ಮವೇ, ಯಾವ ದೃಷ್ಟಿಯಿಂದ ಅದನ್ನು ಹೇಗೆ ನೋಡೋದು ಅಂತ. ಶರೀರ ನಾಶವಾಯಿತು ಅಂದರೆ ಅದು ಅದರ ಧರ್ಮವನ್ನು ಕಾಪಾಡ್ಕೋತಾ ಇದೆ. ಹಾಗಾದರೆ ಅಧರ್ಮ ಅಂದರೆ ಏನು ಅನ್ನೋದನ್ನು ಅಲ್ಲಿ ವ್ಯಾಖ್ಯೆ ತಂದಿದ್ದೀವಿ. ಅದಲ್ವಾ, ಹಾಗೆ ಅದನ್ನೆಲ್ಲ ಜ್ಞಾಪಿಸ್ಕೊಳ್ಳಿ ಒಂದ್ಸರಿ. ಅದಕ್ಕೆ ಕೃಷ್ಣ ಹೇಳ್ತಾನೆ, ಎಷ್ಟು ಸ್ಪಷ್ಟವಾಗಿ ಹೇಳ್ತಾನೆ ಭೀಷ್ಮನಿಗೆ,
ಪರಮಭಕ್ತ ಅವನಿಗೋಸ್ಕರ ಶಸ್ತ್ರವನ್ನು ಕೂಡ ತ್ಯಾಗ ಮಾಡೋದು ಅಂತ ಶಪಥ ಕೂಡ ಮಾಡಿಬಿಟ್ಟು ಪರಮಭಕ್ತ ಅವನಿಗೆ ವಿಶ್ವರೂಪ ದರ್ಶನ ಕೂಡ ಮಾಡಿಸಿದ್ದಾನೆ. ಆ ಕಡೆ ವಿಶ್ವರೂಪನೂ ತೋರಿಸ್ತಾನೆ, ಭಕ್ತನೂ ಅಂದಮೇಲೆ ಏನು ಮಾಡಬೇಕೋ ಅದು ಮಾಡ್ದ. ಧರ್ಮಕ್ಕೆ ಬಂದಾಗ ನೀನು ಭಕ್ತನೂ ಅಲ್ಲ ಏನಲ್ಲ, ಏ ನೋಡಿ ಸಾಯಿಸು ಅಂದ, ಮುಗಿಯಿತು. ನೀನು ಭಕ್ತ ಆಗಿರಬಹುದು, ನೀನು ಆಮೇಲೆ ನಾನು ಎಲ್ಲಿ ಸೇರ್ಕೋಬೇಕೋ ನಾನು ಸೇರಿಸ್ಕೊಳ್ತೀನಿ. ಅದು ನಿನ್ನ ಭಕ್ತಿಗೆ ಏನು ಫಲ ಬೇಕೋ ಅದು ಫಲ ಸಿಗುತ್ತೆ. ಆದರೆ ಯುದ್ಧ ನಿಯಮದಲ್ಲಿ ನೀನು ಅಧರ್ಮದಲ್ಲಿದ್ದರೆ ಅದಕ್ಕೆ ವಧೆನೂ ತಿಂತೀಯ. ಏ ಏನು ಮೂಲಾಜೇನು ಸುಮ್ಮನೆ ಸಾಯಿಸು ಅಂತ ಸುಮ್ಮನೆ ಅರ್ಜುನಿಗೆ ಆಜ್ಞೆ ಮಾಡಿಬಿಡ್ತಾನೆ. ಗೊತ್ತಾಗ್ಲಿಲ್ವಾ? ಹಾಗೆ ಇದು ಅದಕ್ಕೆ ಅದೇ ಫಲ, ಅದಕ್ಕೆ ಅದೇ ಬೇರೆ, ಅದಕ್ಕೆ ಆ ಬೇರೆಯೇ ಫಲ. ಅದಕ್ಕೋಸ್ಕರನೇ ಕರ್ಮದ ಗತಿ, ಕರ್ಮದ ಗತಿ ಅಂತಿದೆಯಲ್ಲ, ಕರ್ಮ ಅನ್ನೋದು ಹೇಗೆ ಕೆಲಸ ಮಾಡುತ್ತೆ ಅಂತ ಅದು ಅರ್ಥವೇ ಆಗಲ್ಲ. ಗಹನ ಕರ್ಮಣೋಗತಿ ಅಂತ, ಗಹನ ಕರ್ಮಣೋಗತಿ ಅಂತ ಕೃಷ್ಣನೇ ಹೇಳ್ಬಿಡ್ತಾನೆ. ಬೇರೆ ಹೇಳಿದ್ರೆ ಅರ್ಥ ಆಗುತ್ತೆ, ಕೃಷ್ಣನೇ ಹೇಳ್ಬಿಡ್ತಾನೆ ಗಹನ ಕರ್ಮಣೋಗತಿ ಅಂತಾನೆ. ಅಷ್ಟೇ, ಅದು ಹೀಗೆ ಹಾಗೆ ಅಂತ ಹೇಳೋಕ್ಕೆ ಹೋದರೆ ಇನ್ನೊಬ್ರಿಗೆ ಅರ್ಥ ಮಾಡ್ಕೊಳ್ಳೋಕೆ ಪ್ರಯತ್ನ ಪಡ್ತಾನೆ. ಅದು ಸುಮ್ಮನೆ ಪ್ರಯತ್ನನೇ ಪಡಬೇಡ, ಪ್ರಯತ್ನನೇ ಪಡಬೇಡ. ಕರ್ಮದ ಗತಿ ಹೇಗಾಗುತ್ತೆ ಅನ್ನೋದು ಹೇಳೋಕ್ಕೆ ಆಗಲ್ಲ. ಅಷ್ಟೇ, ಮುಗೀತು ಅಷ್ಟು. ಅಲ್ವಾ? ನ ಕೇವಲಂ ಸ್ವಧರ್ಮ ಕೀರ್ತಿ ಪರಿತ್ಯಾಗಃ. ಎಲ್ಲರೂ ಒಟ್ಟಿಗೆ ಹೇಳಿ, ನ ಕೇವಲಂ ಸ್ವಧರ್ಮ ಕೀರ್ತಿ ಪರಿತ್ಯಾಗಃ. ನೀನು ಸುಮ್ಮನೆ ಸ್ವಧರ್ಮವನ್ನು ಕೀರ್ತಿಯನ್ನು ಕಳ್ಕೊಂಡ್ರೆ ಅಷ್ಟೇ ಸರಿ, ಇಷ್ಟರಲ್ಲಿ ಹೋಯಿತು ಪರವಾಗಿಲ್ಲ ಅನ್ನೋ ತರಹ ಇಲ್ಲ ಅವನು. ಯಾಕೆಂದರೆ ಅವನ ಮನಸ್ಸು ಅದರಲ್ಲೇ ಇದೆ, ಹೇಗಾದರೂ ಮಾಡಿ ಯುದ್ಧ ತಪ್ಪಿಸ್ಕೊಂಡು ಎಲ್ಲದು ಹೊರಟೋಗ್ಬಿಟ್ರೆ ಸಾಕು ಅಂತ. ಆಯ್ತಲ್ವಾ? ಇಷ್ಟೊತ್ತು ಹೇಳಿದ್ದು ಎಲ್ಲ ತುಂಬ ಸುಲಭ ಅಂತ ಅನ್ನೋ ತರಹ ಆತ್ಮಜ್ಞಾನ ಏನಿದೆಯೋ, ತುಂಬ ಸುಲಭ, ಹಾಯಾಗಿ ಭಿಕ್ಷಾಟನೆ ಮಾಡ್ಕೊಂಡು ಇದ್ಬಿಡ್ಬೋದು ಅನ್ನೋದು ಎಲ್ಲಿ ಬರುತ್ತೋ, ಅದೇನೂ ಅಲ್ಲ, ಅಷ್ಟೇ ಅಲ್ಲ ಅಂತ. ಅದು ಏನೇನೇನೇನು ಆಗುಹೋಗುಗಳು ಏನೇನಿರುತ್ತೆ ಎಲ್ಲ ತಿಳಿಸ್ತಾ ಇದ್ದಾನೆ ಕೃಷ್ಣ. ಹೇಳಿ. ಅಕೀರ್ತಿಂಚಾಪಿ ಭೂತಾನಿ ಕಥಯಿಷ್ಯಂತೆ ತೇ ವ್ಯಯಾಂ ಸಂಭಾವಿತಸ್ಯ ಚಾಕೀರ್ತಿಃ ಮರಣಾದತಿರಿಚ್ಯತೆ. ಅಕೀರ್ತಿಂ ಚಾಪಿ ಭೂತಾನಿ ಕಥಯಿಷ್ಯಂತಿ ತೇ ವ್ಯಯಾಂ ಸಂಭಾವಿತಸ್ಯ ಚಾಕೀರ್ತಿರ್ ಮರಣಾದತಿರಿಚ್ಯತೆ. ಅಕೀರ್ತಿಂಚ ಅಪಿ ಭೂತಾನಿ ಕಥಯಿಷ್ಯಂತಿ. ಇಲ್ಲಿ ಭೂತಾನಿ ಅಂದರೆ ಎಲ್ಲರ ಜನಗಳು ಅಂತ. ತೇ ಅವ್ಯಯಾಂ, ನೀನು ನಿನ್ನ ಅಕೀರ್ತಿ ಅಂತ ಏನಾಗಿದೆಯಲ್ಲ, ಆ ಅಕೀರ್ತಿ ನಿನ್ನ ಕೀರ್ತಿ ಕಳ್ಕೊತೀಯಲ್ಲ ಅದರ ಬಗ್ಗೆ ಭೂತಾನಿ ಅಂದರೆ ಜನರು ಎಲ್ಲರೂ ಕಥಯಿಷ್ಯಂತಿ ಮಾತಾಡ್ಕೊಳಕ್ಕೆ ಶುರು ಮಾಡ್ತಾರೆ. ಏನನ್ಕೊಂಡಿದೆಯಾ, ಸುಮ್ಮನೆ ಮಾತಾಡ್ಕೊಂಡು ಆವತ್ತು ದಿವಸ ರಾತ್ರಿ ಎಲ್ಲರೂ ಮಾತಾಡ್ಕೊಂಡ್ರೆ ಆಮೇಲೆ ಬೆಳಗ್ಗೆ ಎದ್ದು ಆಹಾ ಮರೆತೋಗ್ಬಿಟ್ರು ಅಂತಲ್ಲ. ತೇ ಅವ್ಯಯಾಂ ಕಥಯಿಷ್ಯಂತಿ, ಕಾಲಾನ್ ಕಾಲಕ್ಕೂ ಬಿಡೋಲ್ಲ, ಮಾತಾಡ್ತಾನೇ ಇರ್ತಾರೆ. ನೀನು ಸಿಕ್ಕಿದಾಗೆಲ್ಲ ಅಂತ ಇರ್ತಾರೆ, ನಿನ್ನ ಹಿಂದೆ ಅಂತ ಇರ್ತಾರೆ, ಮುಂದೆ ಅಂತ ಇರ್ತಾರೆ, ಮಾತಾಡ್ತಾನೆ ಇರ್ತಾರೆ. ಅಲ್ವಾ? ಯಾಕೆಂದರೆ ಸಂಭಾವಿತಸ್ಯ ಚ ಅಕೀರ್ತಿ, ಸಂಭಾವಿತನಾದವನಿಗೆ ಸಮ್ಯಕ್ ಭಾವಿತ ಸಂಭಾವಿತ, ಯಾವನು ಸಂಭಾವಿತನಾಗಿರ್ತಾನೋ ಅವನ ಗುಣವನ್ನು ಹಿಡಿದು, ಆಚಾರವನ್ನು ಹಿಡಿದು, ಶೀಲವನ್ನು ಹಿಡಿದು ಯಾವನು ಸಂಭಾವಿತನಾಗಿರ್ತಾನೋ ಅಂಥವನೇನಾದರೂ ಅಕೀರ್ತಿಗೆ ಸಿಕ್ಕಾಕ್ಕೊಂಡ್ರೆ
ನರಿ ಹಳ್ಳಕ್ಕೆ ಬಿದ್ದರೆ ಆಳ್ಗೊಂದೇಟು ಅಂತಾರಲ್ಲ, ಹಾಗೆ ಸಿಕ್ಕಿದ ತಕ್ಷಣ ಒಬ್ಬೊಬ್ಬನು ಇನ್ನಿಂಥವನು ಎಂಥವನಾದರೂ ಪರವಾಗಿಲ್ಲ, ಎಲ್ಲವನು ನಂದೊಂದು ಕಲ್ಲು ಅಂತ ಇರುತ್ತೆ. ಗೊತ್ತಾಗ್ಲಿಲ್ಲ, ಅಂತಹ ಸಂಭಾವಿತರಿಗೆ ಅಕೀರ್ತಿಗಿಂತ ಮರಣವೇ ಲೇಸು, ಮರಣಾದ ಅತಿರಿಚ್ಯತೆ, ಹಾಗಾಗ್ಬಿಡುತ್ತೆ ನಿನ್ನ ಗತಿ. ನಾನು ಸತ್ತೋದ್ರೆ ಸಾಕಪ್ಪ ಅನ್ನೋ ಥರ ಇರುತ್ತೆ ಆಮೇಲೆ ನೋಡು. ಅಂದರೆ ಆಮೇಲೆ ಸತ್ತೋದ್ರೆ ಸಾಕಪ್ಪ ಅಂತ ಇವಾಗ ಭಿಕ್ಷಾಟನೆ ಹೋಗ್ಬೋದು ಅನ್ನೋ ತರಹ ಅಲ್ಲಿ ಸತ್ತೋದ್ರೆ ಸಾಕಪ್ಪ ಅಂತ ಆತ್ಮಹತ್ಯೆ ಮಾಡ್ಕೊಳ್ಳೋದಿಲ್ಲ, ಅದು ಆಗೋಲ್ಲ. ಅದಕ್ಕೂ ಅನ್ನಿಸ್ಕೋತಿ ಆಮೇಲೆ ಈ ಸುಮ್ಮನೆ ಈವೆಂಟ್ಸ್ ದಟ್ ಫಾಲೋ. ಗೊತ್ತಾಯ್ತಲ್ವ ಹೇಳಿ. ಅಕೀರ್ತಿಂಚಾಪಿ ಯುದ್ಧೇ ಭೂತಾನಿ ಕಥಯಿಷ್ಯಂತಿ ತೇ ತವ ಅವ್ಯಯಾಂ ದೀರ್ಘಕಾಲಂ. ಅಕೀರ್ತಿಂಚಾಪಿ ಯುದ್ಧೇ, ಈ ಯುದ್ಧದಲ್ಲಿ ನೀನು ಅಕೀರ್ತಿಯನ್ನು ಗನ ಪಡೆದರೆ ಆಗ ಭೂತಾನಿ ತೇ ತವ ಕಥಯಿಷ್ಯಂತಿ, ನಿನ್ನ ಕಥೆಯನ್ನು ಹೇಳೋಕ್ಕೆ ಶುರು ಮಾಡ್ತಾರೆ. ಯಾವಾಗ, ಎಲ್ಲಿವರೆಗೆ? ಅವ್ಯಯಾಂ ದೀರ್ಘಕಾಲಂ, ದೀರ್ಘಕಾಲದವರೆಗೆ ಮಾತಾಡ್ತಾನೇ ಇರ್ತಾರೆ ಅಲ್ವಾ ಹೇಳಿ. ಧರ್ಮಾತ್ಮ ಶೂರ ಇತ್ಯೇವಮಾದಿಭಿರ್ಗುಣೈ ಸಂಭಾವಿತಸ್ಯ ಅಕೀರ್ತಿ ಮರಣಾತ್ ಅತಿರಿಚ್ಯತೆ. ಸಂಭಾವಿತಸ್ಯ ಚ ಹೇಳಿ ಮುಂದಕ್ಕೆ ಹೇಳಿ. ಸಂಭಾವಿತಸ್ಯ ಚ ಅಕೀರ್ತೇ ವರಂ ಮರಣಂ ಇತ್ಯರ್ಥಃ. ನೀನು ಧರ್ಮಾತ್ಮ, ಏ ಕೃಷ್ಣ ಅರ್ಜುನನ್ನ ಹೇ ಅನಘ ಅಂತ ಸಂಬೋಧನೆ ಮಾಡ್ತಾನೆ. ಅನಘ ಅಂದರೆ ಅನಘ ಅಂದರೆ ನಿರ್ದೋಷವಾಗಿರುವಂಥವನು ಅಂತ, ಪಾಪಗಳೇ ಇಲ್ಲದೆ ಇರೋನು. ಹೇ ಅನಘ ಅಂದರೆ ಅಪಾಪ ಅಂತ ಶಂಕರ್ ಬರೀತಾರೆ. ಹೇ ಅನಘ ಅಪಾಪ ಅಂತಾರೆ, ಪಾಪಗಳೇ ಇಲ್ಲದೆ ಇರೋನು ಅಂತ. ಅಷ್ಟು ದೊಡ್ಡವನು ಅರ್ಜುನ ಅಂದರೆ. ಆದ್ದರಿಂದ ಅವನು ಧರ್ಮಾತ್ಮನು, ಇಲ್ಲದೆ ಹೋದರೆ ಪರಮೇಶ್ವರನ ದರ್ಶನ ಆಗುತ್ತಾ? ತಪಸ್ಸು ಮಾಡಿದ್ರೆ ಪರಮೇಶ್ವರನ ಪ್ರತ್ಯಕ್ಷ ಆಗ್ತಾನೆ? ಪರಮೇಶ್ವರನ ಜೊತೆ ಯುದ್ಧ ಮಾಡಿ ಅಷ್ಟೇ ಅಲ್ಲ, ಇಂದ್ರನಿಗೆ ಸಹಾಯ ಮಾಡ್ತಾನೆ. ಇಂದ್ರನಿಗೆ ಸಹಾಯ ಮಾಡಿದಂಥವನು ಅಂಥ ಅವನನ್ನು ಎಷ್ಟು ಶೂರನಾಗಿರಬೇಕು, ಎಷ್ಟು ಧರ್ಮಾತ್ಮನಾಗಿರಬೇಕು ಅಂಥ ಅವನು. ಅಕೀರ್ತಿ ಬಂದುಬಿಟ್ರೆ ಆಗ ಇತ್ಯೇವ ಮಾಧವಿರ್ಗುಣೈ ಸಂಭಾವಿತಸ್ಯ ಧರ್ಮಾತ್ಮ ಶೂರ ಇತ್ಯೇವ ಮಾಧವಿರ್ಗುಣೈ ಈ ಗುಣಗಳಿಂದ ಏನೇನಿತ್ತೋ ಸಂಭಾವಿತಸ್ಯ ಅಕೀರ್ತಿ ಮರಣಾದತಿರಿಚ್ಯತೆ. ಇಂಥವನು ಪಡ್ಕೊಂಡಿದ್ದವನಿಗೆ ಏನಾದರೂ ಅಕೀರ್ತಿ ಬಂದುಬಿಟ್ರೆ ಅವನಿಗೆ ಅಕೀರ್ತಿ ಅನ್ನೋದು ಸಾವಿಗಿಂತ ಹೆಚ್ಚು, ಅಷ್ಟು ಕ್ರೂರ ಅಂತ, ಅಷ್ಟು ಕಷ್ಟ ದುಃಖ ಅಂತ. ಅಲ್ಲ, ವರಂ ಅಂದರೆ ವರ ಅಲ್ವ. ಸಂಭಾವಿತಸ್ಯ ಚ ಅಕೀರ್ತೇ ವರಂ ಮರಣಂ, ಅವನಿಗೆ ಮರಣವೇ ವರ ಅಂಥವನಿಗೆ. ಅಕೀರ್ತೇ
ಅಕೀರ್ತೇಹೆ ಅಂದರೆ ಅದಕ್ಕಿಂತಲೂ ಅಂತ ಹೇಳಿ. ಭಯಾದ್ರಣಾದುಪರತಂ ಮಂಸ್ಯಂತೆ ತ್ವಾಂ ಮಹಾರಥಾಃ ಯೇಷಾಂಚ ತ್ವಂ ಬಹುಮತೋ ಭೂತ್ವಾ ಯಾಸ್ಯಸಿ ಲಾಘವಂ. ಭಯಾದ್ರಣಾದುಪರತಂ ಮಂಸ್ಯಂತೆ ತ್ವಾಂ ಮಹಾರಥಾಃ ಯೇಷಾಂಚ ತ್ವಂ ಬಹುಮತೋ ಭೂತ್ವಾ ಯಾಸ್ಯಸಿ ಲಾಘವಂ. ಭಯಾತ್, ನೀನಿವಾಗ ಹೆದರ್ಬಿಟ್ಟಿದ್ಯಾ, ಹೆದರ್ದಂತನ ಮುಂಚೆನೇ ಹೇಳ್ಬಿಟ್ಟಿದ್ದಾನ, ಅಯ್ಯೋ ನಿಂಗೆ ಸಿಕ್ಕಾಬಿಟ್ಟೆ ನಡ್ಕಾ ಬರ್ತಾ ಇದೆ. ಗಾಂಡೀವಂ ಸಂಸತೆ ಹಸ್ತಾತ್, ಗಾಂಡೀವ ಜಾರ್ಕೊಂಡು ಕೆಳಗಡೆ ಬಿದ್ದೋಗ್ಬಿಡ್ತು ಅಂತಾನೆ ಅರ್ಜುನ. ಅಂದರೆ ಎಂಥವನನ್ನು ಕೂಡ ಈ ಭಯ ಅನ್ನೋದು ಏನು ಮಾಡಿಸ್ಬಿಡುತ್ತಲ್ವ, ಅವನಲ್ಲಿರೋಂತಹ ಒಂದು ಇರೋವಂತಹ ಕಾನ್ಫಿಡೆನ್ಸ್ ಎಲ್ಲ, ವಿಶ್ವಾಸ ಆತ್ಮವಿಶ್ವಾಸ ಎಲ್ಲ ಕುಗ್ಗಿಸ್ಬಿಡುತ್ತೆ, ಧೃತಿ ಕಳ್ಕೊಂಡ್ಬಿಡ್ತಾನೆ, ಹಾಗಾಗ್ಬಿಡುತ್ತೆ. ಭಯಾತ್ ರಣಾತ್ ಉಪರತಂ, ಉಪರತಿ ಅಂದ್ರೇನ, ಉಪರತಿ ಅಂದರೆ ಏನು, ಉಪರತಿ ಉಪರತಿ ಅಂದರೆ ಹಿಮ್ಮೆಟ್ಟೋದು ಅಂತ, ಹಿಂದಕ್ಕೆ ತಗೊಳ್ಳೋದನ್ನು ಉಪರತಿ ಅಂತಾರೆ. ಶಮಾದ ಷಟ್ಕದಲ್ಲಿ ಒಂದು ಉಪರತಿ ಅಂದರೆ ಅದಕ್ಕೆ ಅರ್ಥ ಏನು ಅಂತ ಕೇಳಿದ್ದೆ ಅಷ್ಟೆ. ಈಗ ಭಯಾತ್ ರಣಾತ್ ಉಪರತಂ, ನೀನು ಭಯದಿಂದ ಈ ಯುದ್ಧದಿಂದ ಏನಾದರೂ ಹಿಮ್ಮೆಟ್ಟಿದರೆ ಉಪರತಂ ಮಂಸ್ಯಂತೆ ತ್ವಾಂ ಮಹಾರಥಾಃ, ನೀನು ಮಂಸ್ಯಂತೆ ನಿನ್ನನ್ನು ಅಂಜುಬುರ್ಕ ಅಂತಾರೆ, ಅವರಿಗೆ ಯೇಷಾಂ ಚ ತ್ವಂ ಬಹುಮತೋ ಬಹುಮತಃ ತ್ವಂ ಬಹುಮತಃ ಯೇಷಾಂ, ನೀನು ಅವರ ಮತಿಯಲ್ಲಿ ಬಹುವಾಗಿದೆಯಾ, ತ್ವಂ ಬಹುಮತಃ ಯಾರ ಮನಸ್ಸಿನಲ್ಲಿ ನೀನೀಗಾಗಲೇ ಬಹುಮತವಾಗಿದೆಯೋ, ಅಂದರೆ ನಿನಗೆ ಒಳ್ಳೆಯ ಸ್ಥಾನವನ್ನು ಕೊಟ್ಟಿದ್ದಾರೋ, ಸ್ಥಾನಮಾನಗಳನ್ನು ಪಡ್ಕೊಂಡಿದೆಯೋ ಯಾರ ಮನಸ್ಸಿನಲ್ಲಿ, ಅವರ ಮನಸ್ಸಿನಲ್ಲಿ ನೀನು ಭೂತ್ವಾ ಯಾಸ್ಯಸಿ ಲಾಘವಂ ಯಾಸ್ಯಸಿ ತ್ವಂ ಲಾಘವಂ ಯಾಸ್ಯಸಿ. ಲಾಘವಂ ಅಂದರೆ ಲಘುತ್ವಂ, ಲಘು ಅಂದರೆ ಹಗುರ, ಲಘು ಅಂದ್ರೇನು ಹಗುರ, ನೀನು ತುಂಬ ಹಗುರನಾಗ್ಬಿಡ್ತೀಯ ಈಗ ತುಂಬ. ಅರ್ಜುನ ಅಂದರೆ ಹೆದರ್ತಾರೆ, ಹೆಸರು ಕೇಳಿದ್ರೇ ಹೆದರ್ತಾರೆ. ಆ ಗಾಂಡೀವದ ಠೇಂಕಾರ ಏನಾದರೂ ಬಂದರೆ ದೇವತೆಗಳೆಲ್ಲ ನಡುಗ್ತಾರೆ, ಆ ಥರ ಇದೆಯಾ ನೀನು. ಈಗೇನಾದರೂ ಈ ಕೆಲಸ ಆದರೆ ಅಯ್ಯೋ ಅಂತಾರೆ, ಅಷ್ಟೇನಾ ಅಂತ, ಅಷ್ಟೇನಾದರೂ ಬಂದುಬಿಟ್ರೆ ಮುಗೀತು ಅಷ್ಟೇ. ಕ್ಷತ್ರಿಯನಿಗೆ ಈ ಥರ ಅನ್ಸ್ಕೊಳ್ಳೋದು ಯಾರಿಗಾದರೂ ಅಷ್ಟೇ, ಎಲ್ಲರನ್ನೂ ಅಂದ್ರೆ ಏನು
ಅಲ್ಲಪ್ಪ, ಸ್ವಧರ್ಮದ ದೃಷ್ಟಿಯಿಂದ ಯಾವನ್ಯಾವನು ಹೇಗಾಗಿರ್ಬೇಕೋ ಹಾಗಾಗನ ಇಲ್ಲದೆ ಹೋದರೆ ಅಂತ ಅರ್ಥ ಇಲ್ಲಿ. ಇವಾಗ ನೋಡಿ, ಬ್ರಾಹ್ಮಣ ಆದವನು ಕುಡಿಬಾರ್ದು ಅಲ್ವಾ? ಈಗ ಕುಡಿಯೋಕ್ಕೆ ಶುರು ಮಾಡಿರ್ತಾರೆ, ತುಂಬ ಜನ ಕುಡಿತಾರೆ. ಅವರು ಏನೋ ಒಂದು ಕಾರ್ಯಕ್ರಮ, ಒಂದು ಒಳ್ಳೆ ಶಾಸ್ತ್ರೋಕ್ತವಾಗಿ ಆಗ್ತಾ ಇರುವಂತಹ ಕಾರ್ಯಕ್ರಮದಲ್ಲಿ ಅವ್ರು ಬರೋದೇ ಇಲ್ಲ, ಬರೋಕ್ಕೆ ಹೋಗಲ್ಲ. ಚೆನ್ನಾಗಿ ಗೊತ್ತಾಗುತ್ತೆ ಅವ್ರಿಗೆ, ಇನ್ನೊಬ್ರಿಗೆ ಗೊತ್ತಾಗಬೇಕಾಗಿಲ್ಲ, ಒಳಗಡೆಯಿಂದ ಅವ್ರಿಗೆ ಗೊತ್ತಾಗುತ್ತೆ, ಅವ್ರಿಗೆ ಗೊತ್ತಾಗುತ್ತೆ. ಇನ್ನು ಹೆಂಗೆ ಅಂದರೆ, ನಾನು ಮಾಡ್ತಾ ಇರೋದು ಅನಿಷ್ಟದ ಕೆಲಸ ಅಂತ ಗೊತ್ತಿರಲ್ವೇ? ಹಾಂ, ಹಾಂ, ಅವ್ರನ್ನ ಕೇಳಬೇಕು. ಕರೆಕ್ಟ್. ನಿಮಗೇನು ಅನಿಸುತ್ತೆ, ನೀವು ಬರದೇ ಇರೋದಕ್ಕೆ ನಿಮಗೇನು ಅನಿಸುತ್ತೆ ಅಂತ ಅವ್ರನ್ನೇ ಕೇಳಬೇಕು. ಅವಾಗ ಕಷ್ಟ ಆಗುತ್ತೆ, ಏಕೆಂದರೆ ಪರಿಶುದ್ಧವಾದಂತಹ ವಾತಾವರಣದಲ್ಲಿ ನಾನು ತುಂಬ ಬ್ಯುಸಿ ಇದ್ದೀನಿ, ಅಯ್ಯೋ ಅವತ್ತು ಊರಲ್ಲಿ ಇದ್ದಿದ್ದರೆ ಖಂಡಿತ ಬರ್ತಿದ್ದೆ ಅಂತಾರೆ. ನೀವು ನೋಡಿ, ಬೇಕಾದರೆ ತಪ್ಪು ಮಾಡಿದರೆ ಸರಿಯಾಗಿರೋ ಜಾಗದಲ್ಲಿ ಅವನು ಪ್ರವೇಶ ಮಾಡೋಕ್ಕೆ ಹಿಂಜರಿತಾರೆ. ಮನಸ್ಸು ಒಪ್ಪೋಲ್ಲ, ಇನ್ನು ಮಿಕ್ಕಿದ್ದು ಏನು ಬೇಕಾದ್ರೂ ಮಾಡ್ತಾರೆ, ಬೇಕಾದ್ರೆ ದುಡ್ಡು ಕೊಟ್ಬಿಡ್ತಾರೆ, ಬೇಕಾದರೆ ಏನು ಬೇಕಾದರೂ ಮಾಡ್ತಾರೆ. ಇದು ಅನುಭವದಿಂದ ಹೇಳ್ತಾ ಇರೋದು ನೋಡಿ, ಏನು ಬೇಕಾದ್ರೂ ಮಾಡ್ತಾರೆ, ದುಡ್ಡಷ್ಟು ಕೊಟ್ಬಿಡ್ತಾರೆ ಬೇಕಾದ್ರೆ, ಆದರೆ ಕಾರ್ಯಕ್ರಮಗಳು ಬರೋದಕ್ಕೆ ಹಿಂಜರಿತಾರೆ. ಗೊತ್ತಾಗಲಿಲ್ವ? ಇದೆಲ್ಲ ತುಂಬ ಹಿಂದಿನ ಮಾತುಗಳೆಲ್ಲ ಗುರುಗಳು ಹೇಳೋರು, ಐ ದುಡ್ಡು ಬೇಡ ಏನು ಬೇಡ, ಸುಮ್ಮನೆ ಸಾಕು ಅಂತ. ಗೊತ್ತಾಗಲಿಲ್ವ? ಏನು ಪರವಾಗಿಲ್ಲ ಸಾಕು, ಬೇಕಾದಷ್ಟಿದೆ ಭಗವಂತ ಕೊಟ್ಟಿದ್ದಾನೆ, ಸುಮ್ಮನೆ ಎರಡು ಒಳ್ಳೆ ಮಾತು ಹೇಳಿದ್ರೆ ಸಾಕು, ಅಷ್ಟೇ ಕಳಿಸ್ಬಿಟ್ರೆ ಸಾಕು. ಎಷ್ಟು ಸೂಕ್ಷ್ಮವಾಗಿ ಅಬ್ಸರ್ವ್ ಮಾಡೋರು ಅದಲ್ಲ ಅಂದರೆ, ಏನು ಅವ್ರಿಗೇನು ದುಡ್ಡು ಅಂದರೆ ಅವ್ರಿಗೇನು ಲೆಕ್ಕ ಇಲ್ಲ, ನಮ್ಗೆ ಅಂಥದ್ದು ಬೇಡವೇ ಬೇಡ, ಒಂದು ಬಿಡ್ಕಾಸು ಕೂಡ ಬೇಡ ಅಂತ ಹೇಳೋರು. ಅದಕ್ಕೋಸ್ಕರನೇ ಸುಮ್ಮನೆ 100 ರೂಪಾಯಿ ಪೂಜೆಗೆ ಅಂತ 100 ರೂಪಾಯಿ ತೊಗೊಳೋರು. ಅವಾಗ ಲಲಿತಾಶ್ರಮದಲ್ಲಿ ಎಷ್ಟು? 100 ರೂಪಾಯಿ. 100 ರೂಪಾಯಿ 100 ರೂಪಾಯಿ ಇವಾಗ 500 ರೂಪಾಯಿ ಅಷ್ಟೆ. ಹಾಗೆ ಹಾಗಿತ್ತು, ಹಾಗೆ ಅದು ಶುದ್ಧವಾಗಿದ್ದರೆ ತಪ್ಪು ಮಾಡಿದ್ರೆ ಗೊತ್ತಾಗುತ್ತೆ, ಒಳಗೆ ಬರೋಲ್ಲ. ಅಂದರೆ ಯಾರಾದರೂ ಅಷ್ಟೆ, ಯಾರಾದರೂ ಅಷ್ಟೆ, ಅವನ ಸ್ವಧರ್ಮವನ್ನು ಅವನು ಬಿಟ್ಟಿದ್ದಾನೆ ಅಂತದನ ಅವನಿಗೆ ಗೊತ್ತಾದರೆ ಅವನು ಒಂದು ಮೆಟ್ಲು ಹಿಂದೆನೇ ಇರ್ತಾನೆ ಅದಲ್ವಾ. ಕೆಲವರಿಗೆ ನಾನು ಹೇಗಾದರೂ ಪಶ್ಚಾತ್ತಾಪ ಪಟ್ಟು ಪರಿತಪಿಸಿ ಅದರಿಂದ ಹೊರಗೆ ಬರಬೇಕು ಅಂತ ಇರ್ತಾರಲ್ಲ, ಅವ್ರ ವರ್ತನೆ ಬೇರೆ ತರಹ ಇರುತ್ತೆ. ನನಗೆ ಇದು ಈ ಬಾರ್ಡ್ರಿಂದ ಈಚೆಗೆ ಏನಾದರೂ ಕೆಲಸಗಳಿದ್ದರೆ ಹೇಳಿ ಅಂತಾರೆ. ಗೊತ್ತಾಗ್ಲಿವ? ಇದು ನಮಗೆ ಅಪ್ಲೈ ಆಗ್ತಾ ಇರೋದು, ಇನ್ಯಾರು ವಿಷಯನೂ ಅಲ್ಲ. ನಾವು ತರಕಾರಿ ತಂದು ಹಾಕ್ತೀವಿ, ಬೇಕಾದ್ರೆ ಇದು ಮಾಡ್ತೀವಿ, ಅದು ಮಾಡ್ತೀವಿ, ಏನೋ ಹೇಳ್ತಾರೆ, ಉದಾಹರಣೆಗೆ ಹೇಳಿದೆ. ಆದರೆ ಕೂತ್ಕೊಂಡು ಜಪ ಮಾಡಿ ಪೂಜೆ ಮಾಡಿ ಅಂದರೆ ಅದೊಂದು ಸ್ವಲ್ಪ ಕಷ್ಟ. ಗೊತ್ತಾಗ್ಲಿಲ್ವ? ಅದಕ್ಕಿನ್ನೂ ಸ್ವಲ್ಪ ಕ್ಲೀನ್ ಆಗಬೇಕು. ಹಾಗೆ ಅಯ್ಯೋ ಎಂಥವ್ರು ಅಂದರೆ, ಗುರುಗಳ ಸಂಪರ್ಕ ಬಂದಿರುವಂಥವರಲ್ಲಿ ಒಬ್ಬರು ದೆಹಲಿಯಲ್ಲಿದ್ದಾರೆ. ಅವರು 35 ವರ್ಷನಪ್ಪ, 17 ವರ್ಷ ಒಂಥರ ಕೆಲಸದಲ್ಲಿದ್ದರು, ಇನ್ನು 18 ವರ್ಷ ಇನ್ನೊಂದು ಥರ ಕೆಲಸದಲ್ಲಿದ್ದರು. ಅವ್ರು ಹೇಳೋದು ನನಗೆ ಹೇಳಿದ್ದು, ನಾನು ಬೆಳಿಗ್ಗೆ 8:30 ಆಫೀಸ್ಗೆ ಹೋದೆ ಅಂದರೆ, ನಾನು ಯಾವ ಡೆಸ್ಕ್ ಚೇರ್ ಮೇಲಲ್ಲ, ಡೆಸ್ಕ್ ಇರುತ್ತಲ್ಲ ಆ ಡೆಸ್ಕ್ ಮೇಲೆ ಅರ್ಧ ಕೂತ್ಕೊಂಡು ಒಂದು ಕೈನಲ್ಲಿ ಸಿಗಾರ್ ಇರಬೇಕು, ಸಿಗರೆಟ್ ಅಲ್ಲ ಸಿಗಾರ್, ಅದೊಂದೇನೋ ದಪ್ಪ ಇರ್ತಿತ್ತು, ಒಂದು ಕೈನಲ್ಲಿ ಸಿಗಾರ್ ಇನ್ನೊಂದು ಕೈನಲ್ಲಿ ಮಗ್
ಇಟ್ಕೊಂಡೇ ಶುರು ನನ್ನ ಕೆಲಸ ಆಫೀಸಲ್ಲಿ ಅಂತಲ್ವಾ. ವಿದೇಶದ ಯಾವುದೋ ಒಂದು ಕೆಲಸ ಡೆಲ್ಲಿನಲ್ಲಿ ಮಾಡ್ತಾ ಇದ್ದಿದ್ದು, ಇನ್ನೊಂದು 17 ವರ್ಷ ಆರ್ಮಿನಲ್ಲಿ ಇದ್ದಿದ್ದು, ಹೀಗಿದ್ದಿದ್ದು ಅಂತಲ್ವಾ. ಸುಮ್ಮನೆ ಗುರುವಾಗ ಸಂಪರ್ಕಕ್ಕೆ ಬಂದರು, ಬಿಟ್ಟರು ಅಂದರೆ ಆಮೇಲೆ ಆ ಸಂಪರ್ಕಕ್ಕೆ ಬಂದು ಒಂದು 6 ತಿಂಗಳಲ್ಲಿ, 6 ತಿಂಗಳು ನಾನು ನೋಡಿದ್ದು 91ರಲ್ಲಿ, ಪೂರ್ತಿ ಬದಲಾಗ್ಬಿಟ್ರು. ಅದು ಹೇಗಾದ್ರಪ್ಪ? ಆಮೇಲೆ ಶಿಖೆ ಇಟ್ಕೊಂಡು ಕೇವಲ ಬಿಳಿ ಕುರ್ತಾ, ಬಿಳಿ ಕಚ್ಚೆ ಪಂಚೆ ಅಷ್ಟೇ ಉಡೋದು, ಪ್ಯಾಂಟೇ ಹಾಕೋದು ಬಿಟ್ಟೇ ಬಿಟ್ಟರು. ರುದ್ರಾಕ್ಷಿ ಹಾಕ್ಕೊಂಡೇ ಇರ್ತಾರೆ. ಮಾತಾಡಬೇಕಾದ್ರೆ ಸಂಬೋಧನೆ ಮಾಡೋದು ಎಲ್ಲ ಹೊರಟೋಯ್ತು. ಓಂ ನಮಃ ಶಿವಾಯ್ ಅಂತಾರೆ. ಫೋನ್ ತೊಗೊಂಡ್ರೆ ಓಂ ನಮಃ ಶಿವಾಯ್ ಅಂತಾರೆ. ನಾವು ಅರ್ಥ ಮಾಡ್ಕೋಬೇಕು, 108 ಕಡೆ ರುದ್ರಾಭಿಷೇಕಗಳು ಮಾಡಿಸಿದ್ರು ಕ್ಷೇತ್ರಗಳಲ್ಲಿ, ದೇಶದಾದ್ಯಂತ ಶಿವಕ್ಷೇತ್ರದಲ್ಲಿ. ಎಲ್ಲಿಂದ ಎಲ್ಲಿಗೆ ಗೊತ್ತಾಗಲ್ವಾ? ಹಾಂ, ಹಾಗಿರುತ್ತೆ ಈ, ಗೊತ್ತಾಗಲ್ವಾ? ಹೇಳಿ. ಕಿಂಚ ಭಯಾತ್ ಕರ್ಣಾದಿಭ್ಯ ರಣಾತ್ ಯುದ್ಧಾತ್ ಉಪರತಂ ನಿವೃತ್ತಂ ಮಂಸ್ಯಂತೆ ಚಿಂತಯಿಷ್ಯಂತಿ ನ ಕೃಪಯಾ ಇತಿ ತ್ವಾಂ ಮಹಾರಥಾಃ ದುರ್ಯೋಧನ ಪ್ರಭೃತಯಃ. ಕಿಂಚ ಮತ್ತೇನೆಂದರೆ, ಅಷ್ಟೇ ಅಲ್ಲ, ಅದು ಹಿಂದೆ ಹೇಳಿದಾರಲ್ಲ ಅಷ್ಟೇ ಅಲ್ಲ, ಭಯಾತ್ ಕರ್ಣಾದಿಭ್ಯ, ನೀನೇನಾದರೂ ಹಿಂದಕ್ಕೆ ಹೋದರೆ ನೀನು ಭಯಾದ ರಣಾದ ಉಪರತಂ, ನೀನು ಯಾತಕ್ಕೆ ಹಿಂದೆ ಹೋದೆ ಅಂದರೆ ಹೆದರ್ಕೊಂಡು ಹೋದೆ. ಯಾರು ಹೆದರಿಕೆ? ಕರ್ಣನ ಹೆದರಿಕೆ. ಎಲ್ಲಿ ಸೂಕ್ಷ್ಮವಾಗಿ ಇಡಬೇಕೋ ಅಲ್ಲಿ. ಕರ್ಣಾದಿಭ್ಯ ರಣಾತ್ ಯುದ್ಧಾತ್ ಉಪರತಂ, ಉಪರತಂ ಅಂದರೆ ನಿವೃತ್ತಂ, ಹಿಂದಕ್ಕೆ ಬರೋದು. ಮಂಸ್ಯಂತೆ ಅಂದರೆ ಚಿಂತಯಿಷ್ಯಂತಿ, ಯೋಚನೆ ಮಾಡ್ತಾರೆ. ನ ಕೃಪಯಾ ಇತಿ, ಅದು ಶಂಕರ ನೀನೇನೋ, ನೀನು ಅವ್ರ ಮೇಲೇನೋ ಕೃಪೆ ತೋರಿಸ್ದೆ ಅಂತ ನೀನು ಹೋಗಿದ್ಯಾ ಅಂತ ಅವ್ರು ಯಾರೂ ಯೋಚನೆ ಮಾಡಲ್ಲ. ನ ಕೃಪಯಾ ಇತಿ, ನೀನು ಅಂಜುಬುರ್ಕ ಹೆದರ್ಕೊಂಡು ಕರ್ಣಾದಿಗಳಿಗೆ ಹೆದರ್ಕೊಂಡು ಹೋಗಿದ್ಯಾ ಅಂತ ದುರ್ಯೋಧನಾದಿಗಳು ಯೋಚನೆ ಮಾಡ್ತಾರೆ. ತ್ವಾಂ ಮಹಾರಥಾಃ ದುರ್ಯೋಧನ ಪ್ರಭೃತಯಃ. ಹೇಳಿ. ಏಷಾಂಚತ್ವಂ ದುರ್ಯೋಧನಾದೀನಾಂ ಬಹುಮತಃ ಬಹುಭಿರ್ಗುಣೈರ್ಯುಕ್ತಃ ಇತ್ಯೇವಂ ಮತಃ ಬಹುಮತಃ ಭೂತ್ವಾ ಪುನಃ ಯಾಸ್ಯಸಿ ಲಾಘವಂ ಲಘುಭಾವಂ. ಯಶಾಂಚತ್ವಂ ದುರ್ಯೋಧನಾದೀನಾಂ ಬಹುಮತಃ ಬಹುಭಿರ್ಗುಣೈರ್ಯುಕ್ತಃ ಇತ್ಯೇವಂ ಮತಃ ಬಹುಮತಃ. ಅಲ್ಲಿ ಬಹುಮತಃ ಅಂದರೆ ಏನಪ್ಪ ಅಂದರೆ, ಬಹುಭಿರ್ಗುಣೈರ್ಯುಕ್ತಃ
ಇತ್ಯೇವಂ ಮತಃ. ನೀನು ತುಂಬ ಒಳ್ಳೊಳ್ಳೆಯ ಗುಣಗಳು ನಿನ್ನಲ್ಲಿ, ಶ್ರೇಷ್ಠವಾಗಿರುವಂತಹ ಗುಣಗಳೆಲ್ಲ ಇದೆ ಅನ್ನೋದು ಬೇರೆಯವರ ಮನಸ್ಸಿನಲ್ಲಿ ಬೇರೆಯವರಿದೆ ಅಂತ. ಬೇರೆಯವರ ಮನಸ್ಸಿನಲ್ಲಿ ನೀನು ಬಹುಮತನು, ಗೊತ್ತಾಗಲ್ವಾ? ಅಂಥವರ ಮನಸ್ಸಿನಲ್ಲಿ ಯಾರೋ ದುರ್ಯೋಧನಾದಿಗಳ ಮನಸ್ಸಿನಲ್ಲಿ, ಯಾರ ಮನಸ್ಸಿನಲ್ಲಿ ನೀನು ಈಗಾಗಲೇ ಒಳ್ಳೆ ಗುಣವಂತನೂ ಅಂತ ಈಗಾಗಲೇ ಮನಸ್ಸು ಮಾಡಿದೆಯೋ, ಅಯ್ಯೋ ಮನೆ ಮಾಡಿದೆಯೋ, ಅಂಥವರಲ್ಲಿ ಪುನಃ ಯಾಸ್ಯಸಿ ಲಾಘವಂ ಲಘುಭಾವಂ, ಅಂಥವ್ರ ಮನಸ್ಸಿನಲ್ಲಿ ನೀನು ಲಾಘವತ್ವವನ್ನು ಹೊಂದತೀಯ, ಲಘು ಆಗ್ಬಿಡ್ತೀಯ, ಲಘುಭಾವಂ. ಅದು ಏನು ಗೊತ್ತಾ, ಈ ಒಳ್ಳೆ ಗುಣಗಳನ್ನು ಸಂಪಾದನೆ ಮಾಡೋದು ತುಂಬ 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 ಕಷ್ಟ. ಒಂದು ಸರಿ ಜಾರಿದ್ರೆ ಅದನ್ನು ಏನು ಇಲ್ಲ ಅನ್ನೋ ಥರ ಮಾಡಿಬಿಡ್ತಾರೆ. ಯಾಕೆಂದರೆ ಎಲ್ಲ ಶ್ರೇಷ್ಠವಾಗಿರುವಂತಹ ಗುಣಗಳು ಅಂತ ಏನಿದೆಯೋ ಹೊಂದೋದು ತುಂಬ ಕಷ್ಟ. ಯಾಕೆ ಅಂದರೆ ಅದೆಲ್ಲ ದೇವತ್ವವನ್ನು ಹೊಂದಿರುವಂತಹ ಗುಣಗಳು, ಅಂದರೆ ದೈವೀ ಗುಣಗಳು. ದೈವೀ ಗುಣವನ್ನಾದರೆ ಸಂಪಾದನೆ ಮಾಡಬೇಕು ಕಷ್ಟಪಟ್ಟು, ಅಗೇನ್ಸ್ಟ್ ಕರೆಂಟ್. ಇದೆಲ್ಲ ಸೈನ್ಸ್ ಪ್ರಕಾರ ಯೋಚನೆ ಮಾಡಿ, ಒಳ್ಳೆ ಗುಣಗಳನ್ನು ಸಂಪಾದನೆ ಮಾಡೋದು ಅನ್ನೋದು ಟೈಮ್ ಲೈನಲ್ಲಿ ರಿವರ್ಸ್ ಡೈರೆಕ್ಷನಲ್ಲಿ ಹೋಗಬೇಕು. ನೀವು ಹಾಗೆ ಬಿಟ್ಬಿಟ್ರೆ ಕ್ಷೀಣಿಸ್ಕೊಂಡು ಬಂದ್ಬಿಡುತ್ತೆ. ಕ್ಷೀಣವಾಗೋದು ತುಂಬ ಸುಲಭ, ನೀವೇನು ಮಾಡಬೇಕಾಗಲ್ಲ, ಸುಮ್ಮನೆ ಇದ್ರೆ ತನ್ನಷ್ಟು ತಾನೇ ಕ್ಷೀಣವಾಗುತ್ತೆ. ನೀವೇನು ಮಾಡಬೇಕು ಅಂದರೆ ಏನು ಮಾಡಬೇಕು ಅದನ್ನು ಮಾಡದೇ ಇರಬೇಕು, ಅಷ್ಟೇ ಮಾಡಬೇಕಾಗಿರೋದು. ಗೊತ್ತಾಗಲಿಲ್ವಾ, ಮಾಡಬೇಕಾಗಿರೋದನ್ನು ಸುಮ್ಮನೆ ಮಾಡದೇ ಇದ್ಬಿಟ್ರೆ ತನ್ನಷ್ಟು ತಾನೇ ಕೆಟ್ಟಸ ಬಂದ್ಬಿಡುತ್ತೆ, ನೀವೇನು ಕಷ್ಟಪಡಬೇಕಾಗಿಲ್ಲ. ಆದರೆ ಹಾಗಲ್ಲದೆ ನಾನು ಒಂದು ಕಡೆ ಸಮಯ ಅನ್ನೋದು ಅತೀತವಾಗ್ತಾ, ಸಮಯಾತೀತ ಅಂದರೆ ಕಾಲಚಕ್ರದಲ್ಲಿ ಹೋಗ್ತಾ ಇರುತ್ತೆ, ನೀವು ಅದಕ್ಕೆ ವಿರುದ್ಧವಾಗಿ ಕರ್ಮವನ್ನು ತುಂಬ ಹಿಂದಿನಿಂದ ಹೇಳ್ತಾ ಇರೋವಂಥದ್ದನ್ನು ಮಾಡಿಕೊಂಡೇ ಬರ್ತಾ ಇರಬೇಕು. ಇಲ್ಲಿ ಒಂದು ಕಡೆ ಕೆಳಗಳಿತಾ ಇರುತ್ತೆ, ನೀವು ಕಷ್ಟಪಟ್ಟು ಆ ಕಡೆ ಗದ್ದಿಕ್ಕೆ ಹೋಗಿ ಪ್ರಯತ್ನ ಪಡ್ತಾ ಇರಬೇಕು. ಆದ್ದರಿಂದ ತುಂಬ ಕಷ್ಟ, ಅಂದಾಜು ಬರ್ತಾ ಇದೆಯಾ? ಆದ್ದರಿಂದ ಒಂದು ಕ್ಷಣ ತಪ್ಪು ಮಾಡಿದ್ರೆ ಈಗಾಗಲೇ ಬಿಟ್ಟಿರೋವಂಥವ್ರು ತುಂಬ ಜನ ಇರ್ತಾರಲ್ಲ, ಅಬ್ಬ ಸಿಕ್ತ ನಮ್ಮ ಜೊತೆಗೆ ಒಬ್ಬ ಅಂತಾನೆ ನೋಡ್ತಾರೆ. ಗೊತ್ತಾಗ್ಲಿಲ್ವಾ? ಅದು ತುಂಬ ಸ್ಪಷ್ಟವಾಗಿರುತ್ತೆ. ಹಾಗೆ ಅಂತ ಅವ್ರ ಜೊತೆಗೇನು ಸೇರಿಸ್ಕೊಳ್ಳಲ್ಲ, ಅವ್ರ ಜೊತೆಗೆ ಸೇರಿಸಲ್ಲ, ಅವರಲ್ಲಿ ಇಲ್ಲದೇ ಇರುವಂಥವನಿವನು ಅಂತಲೇ ನೋಡ್ತಾರೆ. ಅಲ್ಲಿಗೆ ನ ಘರ್ಕ ನ ಘಾಟ್ಕ, ಅವನು ಇಲ್ಲೂ ಇಲ್ಲ ಅಲ್ಲೂ ಇಲ್ಲ, ಹಂಗಾಗ್ಬಿಡ್ತಾನೆ ಅವನು. ಆದ್ದರಿಂದ ಯಾತಕ್ಕೆ ಮರಣವೇ ವರ ಅಂತ ಹೇಳಿದೆ ಅಂದರೆ ಅವನೊಂಥರ ಗರಗಸ ಕೂತಾರಲ್ಲ ಆ ಥರ ಥರ ಕತ್ತಿಸ್ಕೋ ಥರ ಆಗ್ಬಿಡುತ್ತೆ, ಸಾಕಪ್ಪ ನಂಗೆ ಸಾವು ಬಂದರೆ ಸಾಕು ಅನಿಸ್ಬಿಡುತ್ತೆ ಅವನಿಗೆ, ಹಂಗೆ ಮಾಡಿಬಿಡ್ತಾರೆ. ಅವಾಚ್ಯವಾದಾಂಶ್ಚ ಬಹೂನ್ ವದಿಷ್ಯಂತಿ ತವಾಹಿತಾಃ ನಿಂದಂತಸ್ತವ ಸಾಮರ್ಥ್ಯಂ ತತೋ ದುಃಖತರನ್ನು ಕಿಂ. ಅವಾಚ್ಯವಾದಾಂಶ್ಚ ಬಹೂನ್ ವದಿಷ್ಯಂತಿ ತವಾಹಿತಾಃ ನಿಂದಂತಸ್ತವ ಸಾಮರ್ಥ್ಯಂ ತತೋ ದುಃಖತರಂ ನು ಕಿಂ. ತವ ಅಹಿತಾಃ
ಬಹೂನ್ ಅವಾಚ್ಯವಾದಾಂಶ್ಚ ವದಿಷ್ಯಂತಿ ತವ ಅಹಿತಾಹ. ನಿನ್ನಗೆ ಅಹಿತರಿದಾರಲ್ಲ, ಹಿತವನ್ನು ಕೋರದೆ ಇರೋಂಥವರು, ನಿನ್ನ ಹಿತವನ್ನು ಕೋರದೆ ಇರೋಂಥವರಿದಾರಲ್ಲ, ಅವರು ಬಹೂನ್ ಅವಾಚ್ಯವಾದಾಂಶ್ಚ ಅವಾಚ್ಯಾನಿ, ಆಡಬಾರದೇ ಇರುವಂತಹ ಮಾತುಗಳನ್ನು ಆಡಿ ತುಂಬ ಮಾತಾಡ್ತಾರೆ. ವದಿಷ್ಯಂತಿ ನಿಂದಂತಿ, ನಿಂದಂತಹ ತವ ಸಾಮರ್ಥ್ಯಂ, ನಿಂದಂತಿ ನಿಂದಂತಹ ಸ್ವಲ್ಪ ಲಕಾರಗಳು ಬೇರೆ ಅಷ್ಟೆ. ತವ ಸಾಮರ್ಥ್ಯಂ ನಿಂದಂತಿ, ನಿನ್ನ ಸಾಮರ್ಥ್ಯವನ್ನು ಕುರಿತು ತುಂಬ ನಿಂದನೆ ಮಾಡ್ತಾರೆ. ನಿಮಗೆ ಅವನು ಬಬ್ರುವಾಹನನ್ ಗೊತ್ತದಲ್ಲ, ಏನು ಅವನ ಮಾತಿನಲ್ಲೇ ಅವನನ್ನು ಅರ್ಧ ಸೋಲಿಸ್ಬಿಡ್ತಾನೆ, ಬರೀ ಕೇವಲ ಮಾತಿನಲ್ಲೇ ಸೋಲಿಸ್ತಾನೆ. ಅದೇ ಯಾವಾಗಲೂ ಅಷ್ಟೇ, ಇವನು ಯಾರು ಶ್ರೇಷ್ಠವಾಗಿರ್ತಾನೋ ಅವನೇನಾದರೂ ತಪ್ಪು ಮಾಡಿದ್ರೆ ಅವನನ್ನು ಬಟ್ಟೆ ಒಗೆದಂಗೆ ಒಗೆದಾಕ್ಬಿಡ್ತಾರೆ. ಇವನು ಹೇಗಾದರೂ ಇರ್ಬೋದು, ಇವನು ಅಂತ ಇರೋವನಿದ್ದಾನಲ್ಲ ಅವನು ಹೇಗಾದರೂ ಇರಲಿ, ಅವನು ಮಾತ್ರ ತಪ್ಪು ಮಾಡಬಾರ್ದು. ನಿನ್ನನ್ನು ಯಾರು ಕಷ್ಟಪಟ್ಟು ಒಳ್ಳೆ ಗುಣಗಳನ್ನ ಇಟ್ಕೋ ಅಂತ ಹೇಳಿದವ್ರು? ನಾನು ಹೇಳಿದ್ನ, ನಮ್ಮ ಥರನೇ ಇರಬೇಕಿತ್ತು ನೀನು ಕೂಡ. ಹಾಂ, ಇದು ಲೋಕದಲ್ಲಿ ಹೀಗೆ ಇರೋದು. ಆದ್ದರಿಂದ ನೀನು ಅಲ್ಲಿದ್ದರೆ ನೀನು ಅಲ್ಲೇ ಇರೋ, ಕಾಯ್ತಾ ಇರ್ತಾರೆ ನೀನು ಯಾವಾಗ ಜಾರ್ತೀಯ ಅಂತ, ಹಾಗಿರುತ್ತೆ ಅಲ್ವಾ. ನಿಂದಂತಸ್ತವ ಸಾಮರ್ಥ್ಯಂ ತಥೋ ದುಃಖತರನ್ನು ಕಿಂ, ಅದಕ್ಕಿಂತ ದುಃಖಕರವಾಗಿರೋ ಇನ್ನೊಂದೇನಿದೆ? ನಾಳೆ ವಾಕ್ಯ ನಾಳೆ ಹೇಳೋಣ. 9:00. ಶಾರದಾ ಶಾರದಾಂ ಭೋಜವದನಾವದನಾಂಬುಜೇ ಸರ್ವದಾ ಸರ್ವದಾಸ್ಮಾಕಂ ಸನ್ನಿಧಿಂ ಸನ್ನಿಧಿಂ ಕ್ರಿಯಾತ್ ಶ್ರುತಿಸ್ಮೃತಿಪುರಾಣಾನಾಂ ಆಲಯಂ ಕರುಣಾಲಯಂ ನಮಾಮಿ ಭಗವತ್ಪಾದಶಂಕರಂ ಲೋಕಶಂಕರಂ ಶಂಕರಂ ಶಂಕರಾಚಾರ್ಯಂ ಕೇಶವಂ ಪಾದರಾಯಣಂ ಸೂತ್ರಭಾಷ್ಯಕೃತೌ ವಂದೇ ಭಗವಂತೌ ಪುನಃ ಪುನಃ ಈಶ್ವರೋ ಗುರುರಾತ್ಮೇತಿ ಮೂರ್ತಿಭೇದವಿಭಾಗಿನೇ ವ್ಯೋಮವದ್ಯಾಪ್ತದೇಹಾಯ ದಕ್ಷಿಣಾಮೂರ್ತಯೇ ನಮಃ.